ಕೆಜಪ್ಪ ನಗರದಲ್ಲಿ ಒಂದು ಸಮಸ್ಯೆ ಏನಂತಂದ್ರೆ ಯಾವುದೇ ಅಭಿವೃದ್ಧಿ ಇಲ್ಲ ಒಂದು ರಸ್ತೆ ಅಭಿವೃದ್ಧಿ ಆಗಲಿ ಮೂಲಭೂತ ಸೌಕರ್ಯಗಳಾಗಲಿ ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಕಾಡ್ತಾ ಇದೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕ್ಷೇತ್ರವನ್ನು ತಗೊಂಡಾಗ ಇಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಜೀರೋ ಇದೆ ಇಲ್ಲಿ ಇವತ್ತು ಈಗ ಗೆದ್ದಿರತಕ್ಕಂಥ ಶಾಸಕರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಬೇಕು ರೂಪ ಶೇಷಿದರು ಅವರು ಒಂದು ಸೈಡ್ ಐ ಆಮ್ ಇಂಡಿಪೆಂಡೆಂಟ್ ಆಗೋದನ್ನು 25,000 ಲೀಡಲ್ಲಿ ಗೆಲ್ತಾರೆ ಸಾಲ ಕೊಟ್ಟರು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು ಮಾಡಲಿಲ್ಲ ಏನು ಸಿಎಂ ಕುಮಾರಸ್ವಾಮಿ ಹೇಳಿದ್ರು ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಎಮ್ಮ ಒಬ್ಬ ಎಮ್ ಎಲ್ ಎ ಅಷ್ಟೇ ಎಮ್ ಎಲ್ ಎ ಹೋಗ್ಬಿಟ್ಟು ನಾನು ಸಾಲ ಮನ್ನಾ ಮಾಡಕ್ಕೆ ಅಂತ ಹೇಳೋಕ್ಕಾಗತ್ತಾ ಜೆಡಿಎಸ್ಗೆ ಗೆಲ್ಲುವಂಥ ಶಕ್ತಿ ಇದೆಯಾ ಗೆಲ್ತೀವಿ ಸರ್ 100% ರೂಪಶೇಖರ ಇದಾರಲ್ಲ ಅವ್ರೇನು ಮಾಡಿಲ್ವಾ ಅವರು ಮಾಡಿರೋದು ಏನು ಅಂತಂದ್ರೆ ಶಿಕ್ಷಣ ಸಂಘ ಸಾಲ ಕೊಡಿಸಿರೋದು ಮಹಿಳೆಯರ ಸಾಲಗಾರರನ್ನು ಮಾಡಿರೋದು ಅಷ್ಟು ಬಿಟ್ಟರೆ ಬೇರೆ ಏನು ಮಾಡಿಲ್ಲ ಸರ್ ಬೆಲೆ ರೇಟ್ ಹೇಗಿದೆ ರೇಟ್ ಇಲ್ಲ ಸರ್ ಯಾವ ಸರ್ಕಾರ ಬಂದು ರೇಟ್ ಬರಲ್ಲ ಏನಿಲ್ಲ ರೈತರ ಕಷ್ಟ ಯಾವಾಗ ಬರುತ್ತೆ ಕುಮಾರಣ್ಣ ಬಂದ್ರೆ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದೇ ಇದೆ ಕುಮಾರಸ್ವಾಮಿ ನೋಡ್ಕೊಂಡು ಓಟ್ ಹಾಕ್ತೀವಿ ಈಗ ಇಷ್ಟೋ ಜನ ಮುಖ್ಯಮಂತ್ರಿಗಳಾಗಿದ್ದಾರೆ ಯಾರು ಅವ್ರ ಹತ್ರ ಮೀಟ್ ಮಾಡೋಕ್ಕಾಗಲ್ಲ ಕುಮಾರಣ್ಣ ಸಾಮಾನ್ಯ ಜನ ಕೂಡ ಮೀಟ್ ಮಾಡಬಹುದು ಅವ್ರನ್ನ ಮನೆ ಮಂದಿಯೆಲ್ಲ ಪ್ರತಿದಿನ ಜೀನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ ಎಸ್ ವೀಕ್ಷಕರೇ ನಮಸ್ಕಾರ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಇದ್ದೀವಿ ಬೇತ್ಮಂಗಲ ಪಟ್ಟಣದಲ್ಲಿ ಹೇಗಿದೆ ಚುನಾವಣಾ ಕಾವು ಕೆಜಿಎಫ್ ನಲ್ಲಿ ಯಾರು ಗೆಲ್ತಾರೆ ಯಾರು ಅಭ್ಯರ್ಥಿ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಜೊತೆ ಸಾಕಷ್ಟು ಪಕ್ಷಗಳು ಅಭ್ಯರ್ಥಿಗಳು ಇಲ್ಲಿ ಕಂಟೆಸ್ಟ್ ಮಾಡ್ತಾರೆ ಚುನಾವಣೆಗೆ ಕೆಜಿಎಫ್ ನಿಂದ ಈಗ ನಾವು ಬೇತ್ಮಂಗಲ ಪೊಲೀಸ್ ಸ್ಟೇಷನ್ ಮುಂದೆ ಇದ್ದೀವಿ ಬನ್ನಿ ಇಲ್ಲಿ ಜನರನ್ನು ಮಾತಾಡ್ಸೋಣ ಹೇಗಿದೆ ಚುನಾವಣಾ ಕಾವು ಜನ ಏನು ಹೇಳ್ತಾರೆ ಯಾರು ಪರವಾಗಿದ್ದಾರೆ ಯಾರನ್ನ ಗೆಲ್ಲಿಸ್ತಾರೆ ಅವರ ಹತ್ರ ಮಾತನಾಡೋಣ ನಮಸ್ಕಾರ ಸರ್ ನಮಸ್ತೆ ಸರ್ ಏನು ಸರ್ ನಿಮ್ಮ ಹೆಸರು ಯೋಗೇಶ್ ಗೌಡ ಅಂತ ಯೋಗೇಶ್ ಗೌಡ ಸೊ ಹೆಂಗಿದೆ ಕೆಜಿಎಫ್ ನಲ್ಲಿ ಚುನಾವಣಾ ಕಾವು ಸರ್ ಚೆನ್ನಾಗಿದೆ ಚುನಾವಣಾ ಕಾವು ಈಗಾಗಲೇ ಇಲ್ಲಿ ನಮ್ಮ ಕೆಜಿಎಫ್ ಕ್ಷೇತ್ರದಲ್ಲಿ ಡಿಲಿಮಿಟೇಷನ್ ಆಗಿ ನಾಲ್ಕನೇ ಚುನಾವಣೆ ಮೂರು ಚುನಾವಣೆ ಕಳೆದಿದೆ ನಾಲ್ಕನೇ ಚುನಾವಣೆ 18 ಮೂರು ಚುನಾವಣೆ ಯಾವುದೇ ಅಭಿವೃದ್ಧಿ ಇಲ್ಲ ಒಂದು ರಸ್ತೆ ಅಭಿವೃದ್ಧಿ ಆಗಲಿ ಮೂಲಭೂತ ಸೌಕರ್ಯಗಳಾಗಲಿ ಇಲ್ಲಿ ಒಂದು ಸಮಸ್ಯೆ ಏನಂತಂದ್ರೆ ಕೆಜಿಎಫ್ ನಗರದಲ್ಲಿ ಒಂದು ಸಮಸ್ಯೆ ಏನಂತಂದ್ರೆ ಸುಮಾರು 15 ರಿಂದ 20,000 ಜನ ಡೈಲಿ ಬೆಂಗಳೂರಿಗೆ ವಲಸೆ ಹೋಗ್ತಾರೆ ಬೆಳಗ್ಗೆ 6 ಗಂಟೆಗೆ ಹೋದ್ರೆ ರಾತ್ರಿ 8 ಗಂಟೆಗೆ ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಕಾಡ್ತಾ ಇದೆ ಇಲ್ಲಿ ಶಾಶ್ವತವಾದ ಪರಿಹಾರ ಮಾಡುವಂಥ ಕೆಲಸ ಯಾವುದೇ ಶಾಸಕರು ಮಾಡಲಿಲ್ಲ ಮುಂದಿನ ಎಲೆಕ್ಷನ್ ಬಂದಾಗ ಬರ್ತಾರೆ ಭರವಸೆಗಳು ಕೊಟ್ಟು ಹೋಗ್ತಾರೆ ಹಂಗಾಗಿ ಈಗ ನಮ್ಮ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಕಳಿಸಿರ್ತಕ್ಕಂಥ ರಮೇಶ್ ಬಾಬು ಅಂತ ಒಂದು ನಮ್ಮ ಕ್ಯಾಂಡಿಡೇಟ್ ಬಂದಿದ್ದಾರೆ ಇವಾಗ ಒಳ್ಳೆ ವಿದ್ಯಾವಂತರು ಹಾಗಾಗಿ ಅವರು ಈ ಬಾರಿ ಕುಮಾರಣ್ಣನ ಪಂಚರತ್ನ ಯೋಜನೆಗಳಲ್ಲಿ ಏನೇನು ಒಂದು ಅಂಶಗಳನ್ನು ಹೇಳಿದ್ದಾರೆ ಆ ರೀತಿಯಾಗಿ ಒಂದು ಈ ಕ್ಷೇತ್ರವನ್ನು ಬದಲಾವಣೆ ಮಾಡ್ತೀನಿ ಅಂತ ಬಂದಿದ್ದಾರೆ ಕನಿಷ್ಠ ಪಕ್ಷ ಎಲ್ಲ ಮಾಡೋಕ್ಕಾಗಲಿಲ್ಲ ಅಂತಂದರೂ ಕೂಡ ಒಂದು ಉದ್ಯೋಗಾವಕಾಶದ ತೊಂದರೆ ಇರೋದ್ರಿಂದ ಒಂದು ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ಅನ್ನೋದು ನಮ್ಮ ಇಲ್ಲಿ ಕೆಜಿಎಫ್ ಕ್ಷೇತ್ರದ ಜನತೆಯ ಒಂದು ಅನಿಸಿಕೆ ಸೊ ಇಲ್ಲಿ ಕೆಜಿಎಫ್ನಲ್ಲಿ ವಿಶೇಷವಾಗಿ ಜೆಡಿಎಸ್ ಗೆದ್ದಂಥ ಇತಿಹಾಸ ಕಡಿಮೆ ಆಯ್ತಾ ಭಕ್ತವತ್ಸಲಮ್ಮ ಅವ್ರ ಪಕ್ಷ ಬಿಟ್ಟು ಜೆಡಿಎಸ್ ಬಂದಾಗಲೂ ಕೂಡ ಗೆಲ್ಲಿಲ್ಲ ಅವರು ಸೊ ಮತ್ತೆ ಇಲ್ಲಿ ಜೆಡಿಎಸ್ ಗೆಲ್ಲದಂತ ನಿಮಗೆ ವಿಶ್ವಾಸ ಇದೆಯಾ ಹೌದು ಸರ್ ಇದೆ ಯಾಕೆ ವಿಶ್ವಾಸ ಯಾಕಿದೆ ಅಂತಂದರೆ ಈಗ ಗೆದ್ದಿರ್ತಕ್ಕಂಥ ಶಾಸಕರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಯಾವುದೇ ರೀತಿಯಾದಂಥ ಒಂದು ಶಾಶ್ವತವಾದಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಕೊಟ್ಟಿಲ್ಲ ಕೆಜಿಎಫ್ ಜನತೆಗೆ ಹಂಗಾಗಿ ಇಲ್ಲಿ ಜನ ಬದಲಾವಣೆ ಬಯಸ್ತಾರೆ ಅನ್ನೋದು ನಮಗೆ 100%ಕ್ಕೆ 100 ಸತ್ಯ ಇದೆ ಬಿಜೆಪಿಯಲ್ಲೂ ಕೂಡ ಟಿಕೆಟ್ ಫೈಟ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಕೂಡ ಏನು ಅವರೇ ಆಕಾಂಕ್ಷಿ ಆಗ್ಬೋ ಅವರೇ ಈಗೇನು ಸಿಟ್ಟಿಂಗ್ ಎಂ ಎಲ್ ಎ ಇದ್ದಾರೆ ಅವರಿಗೆ ಟಿಕೆಟ್ ಸಿಗ್ಬೋದು ಅಂತ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಪೈಪೋಟಿಯಲ್ಲಿ ಜೆಡಿಎಸ್ನ ಎಷ್ಟು ಸೀರಿಯಸ್ ಆಗಿ ತಗೊಬೇಕು ಜನ ಈ ಕ್ಷೇತ್ರದಲ್ಲಿ ಸರ್ ಇವತ್ತು ಜನ ಬದಲಾವಣೆ ಬಯಸಲೇಬೇಕು ಅಭಿವೃದ್ಧಿ ವಿಚಾರದಲ್ಲಿ ನೋಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕ್ಷೇತ್ರವನ್ನು ತಗೊಂಡಾಗ ಇಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಜೀರೋ ಇದೆ ಇಲ್ಲಿ ಇವತ್ತು ಹಂಗಾಗಿ ಅಭಿವೃದ್ಧಿ ವಿಚಾರ ನಾವು ತಗೊಂಡಾಗ ನಾವು ಬದಲಾವಣೆ ಬಯಸದೇ ಇದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಶಾಶ್ವತವಾದಂಥ ಉಳಿಗಾಲ ಇಲ್ಲ ಇಲ್ಲಿ ಯಾವುದೇ ಒಂದು ನಾವು ಅಭ್ಯರ್ಥಿ ಆಯ್ಕೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ನಾವು ಒಂದು ಅಭಿವೃದ್ಧಿಯನ್ನು ಭವಿಷ್ಯದಲ್ಲಿ ಇಟ್ಕೊಂಡು ನಾವು ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಕೊಬೇಕಾಗ್ತದೆ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ರಮೇಶ್ ಬಾಬು ಅವರು ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಅನಿಸಿಕೆ ಜನಗಳಲ್ಲಿ ಈಗಾಗಲೇ ಬಂದಿದೆ ಹಂಗಾಗಿ ಈ ಸಾರಿ ಬದಲಾವಣೆ ಆಗೋ ಸಾಧ್ಯತೆ ಹೆಚ್ಚಾಗಿದೆ ರಮೇಶ್ ಬಾಬು ಗೆಲ್ಲಬೇಕು ಅಂತೀರ ನೀವು ಹೌದು ಸರ್ ಕನಿಷ್ಠ ಪಕ್ಷ ರಮೇಶ್ ಬಾಬು ಗೆಲ್ಲಬೇಕು ಅಲ್ಲಿ ರಾಜ್ಯದಲ್ಲಿ ಕುಮಾರಣ್ಣನವರು ಮುಖ್ಯಮಂತ್ರಿ ಆಗಬೇಕು ಆವಾಗಲೇ ನಮ್ಮ ರೈತರಿಗಾಗಲಿ ಹಿಂದುಳಿದ ವರ್ಗಗಳಾಗಲಿ ಅಲ್ಪಸಂಖ್ಯಾತರಿಗಾಗಲಿ ಮಹಿಳಾ ಸಬಲೀಕರಣ ಆಗಲಿ ಒಂದು ವಿದ್ಯಾಭ್ಯಾಸದ ದೃಷ್ಟಿ ಇಟ್ಟುಕೊಂಡಾಗಲಿ ಎಲ್ಲದಕ್ಕೂ ಒಂದು ಪರಿಹಾರ ಸಿಗುತ್ತೆ ಅನ್ನೋದು ನಮ್ಮ ಅನಿಸಿಕೆ ಸರ್ ನಮ್ಮ ಹೆಸರು ನಲ್ಲೂರು ಶಂಕರ್ ಅಂತ ಹೆಂಗಿದೆ ಕೆಜಿಎಫ್ನಲ್ಲಿ ಚುನಾವಣೆ ಕೆಜಿಎಫಲ್ಲಿ ಒಂದು ಸೈಡ್ ಸರ್ ರೂಪ ಶೇಷಿದರು ಅವರು ಒಂದು ಸೈಡ್ ಇಲ್ಲಿ ಕಾಂಗ್ರೆಸ್ ಅನ್ನೋದಕ್ಕಿಂತ ರೂಪ ಶೇಷಿದವ್ರಿಗೆ ಒಂದು ಸೈಡ್ ಐ ಆಮ್ ಇಂಡಿಪೆಂಡೆಂಟ್ ಆಗೋದನ್ನು 25,000 ಲೀಡಲ್ಲಿ ಗೆಲ್ತಾರೆ ಕಾಂಗ್ರೆಸ್ ಅಲ್ಲಾದ್ರೆ ಒಂದು 30,000 ಲೀಡಲ್ಲಿ ಗೆಲ್ತಾರೆ ಬಿಜೆಪಿ ಸಂಪಂಗಿ ನನಗೆ ಟಿಕೆಟ್ ನಾನು ಗೆಲ್ತೀನಿ ಸಲ ಅಂತಿದ್ದಾರೆ ಅವರು ಬಿಜೆಪಿ ಅವ್ರ ವೈಯಕ್ತಿಕ ಯಾರು ಸೀಟ್ ಕೊಡ್ತಾರೋ ಅವ್ರ ಹೈಕಮಾಂಡ್ ಇದೆ ಬಿಜೆಪಿ ಸ್ಟ್ರಾಂಗ್ ಹೈಕಮಾಂಡ್ ಇದೆ ಬಟ್ ಇಲ್ಲಿ ಬಿಜೆಪಿ ಜೆಡಿಎಸ್ ಇಲ್ಲ ಕಾಂಗ್ರೆಸ್ಸು ರೂಪಾ ಮೇಡಮ್ ಅವರು ನೋಡಿ ರೋಡ್ಗಳು ಕಾಣಿಸ್ತಾ ಇದೆ ರೂಪಕಲಾ ಅವರು ಲಾಸ್ಟ್ ಟೈಮು ಡಿ ಸಿ ಸಿ ಬ್ಯಾಂಕಿಂದ ಹೆಣ್ಮಕ್ಳಿಗೆ ಸಾಲ ಕೊಡಿಸಿ ಈಗ ಸಾಲ ಮನ್ನಾ ಮಾಡಿಬಿಡಿ ಅಂತೇಳಿ ಮೋಸ ಮಾಡಿದ್ರು ಅನ್ನೋ ಆರೋಪ ಇದೆ ಅದು ಯಾರು ಹೇಳಿಲ್ಲ ನಾನು ವಿ ಎಸ್ ಎಸ್ ಎನ್ ಪ್ರೆಸಿಡೆಂಟ್ ಆಗಿದ್ದೆ ಮೊನ್ನೆ ರಾಜೀನಾಮೆ ಕೊಟ್ಟೆ ಅಲ್ಲಿ ಆ ಅಮ್ಮ ಯಾರಿಗೂ ಇದುವರೆಗೂ
ಲೋನ್ ಕೊಡಿಸಿದ್ದಾರೆ, ಬಟ್ ನಾನು ಮನ್ನಾ ಮಾಡ್ತೀನಿ ನಾನು ಗೆದ್ರೆ ಅಂತ. ಯಾರಾದರೂ ಒಂದು ಟಿ ವಿ ಆಗಲಿ ಒಂದು ಪೇಪರ್ ಎತ್ತಿ ತೋರಿಸಲಿ, ನೆಕ್ಸ್ಟ್ ಮೇಡಮ್ ನೀಗಲೇ ರಾಜೀನಾಮೆ ಕೊಡಿಸ್ತೀವಿ ನಾವು. ಲೋನ್ ಕೊಟ್ಬಿಟ್ರು ಎಲ್ಲ ಕೆ ಜಿ ಎಫ್ ಅಲ್ಲಿ ಬಂಗಾರಪೇಟೆ ಸಾರಿ ಬೇತ್ಮಂಗಲದಲ್ಲಿ ಹೆಣ್ಮಕ್ಳೆಲ್ಲ ಕೆಲಸಕ್ಕೆ ಹೋಗೋ ಥರ ಮಾಡಿಬಿಟ್ರು, ಕೂಲಿ ನಾಳೆ ಮಾಡೋ ಥರ ಮಾಡಿಬಿಟ್ರು ಸಾಲ ಕಟ್ಟೋದಕ್ಕೆ. ಡಿ ಸಿ ಸಿ ಬ್ಯಾಂಕಿಂದ ನಮ್ಮ ಕೋಲಾರ ಬ್ಯಾಲಳ್ಳಿ ಗೋವಿಂದ ಗೌಡರು ಅಧ್ಯಕ್ಷರಾದ ಮೇಲೆ ನಮ್ಮ ರಾಜ್ಯಕ್ಕೆ ಪ್ರಥಮ ಸ್ಥಾನ, ಇಡೀ ದೇಶಕ್ಕೆ ಎರಡನೇ ಸ್ಥಾನದಲ್ಲಿದ್ದೀವಿ. ಕೋಲಾರ ಡಿ ಸಿ ಸಿ ಬ್ಯಾಂಕ್ ಇಡೀ ದೇಶಕ್ಕೆ ಎರಡನೇ ಸ್ಥಾನದಲ್ಲಿದ್ದೀವಿ. ಗೋವಿಂದ ಗೌಡರು ಅಧ್ಯಕ್ಷರಾದ ಮೇಲೆ ಅವಳಿ ಜಿಲ್ಲೆಗೆ, ಅದು ವಿಶೇಷವಾಗಿ ಹೆಣ್ಮಕ್ಳಿಗೆ ಮತ್ತು ರೈತರಿಗೆ ಭಾಳಷ್ಟು ಸಾಲವನ್ನು ಕೊಟ್ಟು ಡಿ ಸಿ ಸಿ ಬ್ಯಾಂಕ್ ಏನು ಅನ್ನೋದು ಗೋವಿಂದ ಗೌಡರು ತೋರಿಸ್ಕೊಟ್ಟಿದ್ದಾರೆ. ಹೌದು ಸರ್, ಈಗ ಜನ ಆರೋಪ ಅದೇ ಮಾಡ್ತಿರೋದು, ಸಾಲ ಕೊಟ್ಟಿದ್ದಾರೆ, ಸಾಲ ಕೊಟ್ಟರು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು ಮಾಡಲಿಲ್ಲ. ಸಾಲ ಮನ್ನಾ ಮಾಡಿ ಮೇಡಮ್ ಏನ್ ಸಿ ಎಂ ಕುಮಾರಸ್ವಾಮಿ ಹೇಳಿದ್ರು, ಕುಮಾರಸ್ವಾಮಿ ಅವರು ಮಾಡಿದ್ದಾರೆ 26,000 ಕೋಟಿ ಮನ್ನಾ ಮಾಡಿದ್ದಾರೆ. ನಮ್ಮ ಬೇತ್ಮಂಗಲ ವಿ ಎಸ್ ಎಸ್ ಎನ್ ಕೂಡ ಸುಮಾರು 4,25,00,000 ಮನ್ನಾ ಆಗಿದೆ. ಬಟ್ ಪಾಪ ಎಮ್ ಸಿ ಎಮ್ ಕ್ಯಾಂಡಿಡೇಟ್ ಆಗಿದ್ರೆ ಎಮ್ ಎ ಹೇಳ್ತಾಯಿದ್ರು, ಎಮ್ ಒಬ್ಬ ಎಮ್ ಎಲ್ ಎ ಅಷ್ಟೇ, ಎಮ್ ಎಲ್ ಎ ಹೋಗ್ಬಿಟ್ಟು ನಾನು ಸಾಲ ಮನ್ನಾ ಮಾಡೋಕ್ಕಂತ ಹೇಳೋಕ್ಕಾಗತ್ತಾ? ಇದು ಆ ಎಮ್ಮನ ಮೇಲೆ ಅಪ್ರಚಾರ ಮಾಡ್ತಾಯಿದ್ರು, ಇದು ಸುಳ್ಳು ಸುದ್ದಿ ಸರ್. ಕ್ಷೇತ್ರಕ್ಕೆ ಬರಲ್ಲ ಅಂತಾರೆ, ಪ್ರತಿಯೊಂದು ಊರಕ್ಕೂ ಪ್ರತಿಯೊಂದು ಯಾವ ಊರಿಗೆ ಬಂದಿಲ್ಲ, ವಾರದಲ್ಲಿ 5 ದಿವಸ ಇಲ್ಲೇ ಇರ್ತಾರೆ. ಅಲ್ಲಿ ಯಾರೋ ಕಾಂಗ್ರೆಸ್ ಕಾರ್ಯಕರ್ತೆ ಮಾತಾಡ್ತಿದೆ, ಕಾಂಗ್ರೆಸ್ ಅವರು ಹೇಳ್ತಿದ್ರು ಇಲ್ಲ ನಾವು ಕಾಂಗ್ರೆಸ್ಗೆ ವೋಟ್ ಹಾಕ್ತೀವಿ, ನಮ್ಮ ರೂಪ್ಕಲ್ ಅವರು ಕ್ಷೇತ್ರಕ್ಕೆ ಬರಲ್ಲ, ಬನ್ನಿ ಅಂತ ಕೇಳಿದ್ರು ಬರ್ತಾ ಇಲ್ಲ ಅಂತ ಅವರೇ. ಆ ಎಮ್ಮ ಯಾರೋ ವಿರೋಧಗಳು ಇರ್ತಾರೆ ಸರ್, ವಿರೋಧಗಳು ಆ ಥರ ಹೇಳ್ತಾರೆ. ನೀವು ಯಾವ ಹಳ್ಳಿಗನ್ನ ಬನ್ನಿರಿ, ಆ ಎಮ್ಮ ಈಗ ಬಿ ಜೆ ಪಿ ಗೌರ್ಮೆಂಟ್ ಇರೋದು ಅನುದಾನ ಹಂಗೂ ತಂದು ನೋಡ್ರಿ. ಕೆ ಜಿ ಎಫ್ ಅಲ್ಲಿ ಮಿನಿ ವಿಧಾನಸೌಧ ಆಗಿರ್ಬೋದು, ನಮ್ಮ ಟಿ ಪಿ ಎಸ್ಸು ಬೈಬ್ರಗೇಟ್ ಆಯಿತು, ಟಿ ಪಿ ಎಸ್ ಬಿಲ್ಡಿಂಗ್ ಆಗಿರ್ಬೋದು, ಅನೇಕ ಕೆಲಸಗಳು ಮಾಡ್ತಾ ಇದ್ದಾರೆ. ಇನ್ನು ಮಾಡೋ ಸ್ವಲ್ಪ ಇದೆ, ಮುಂದಿನ ದಿನಗಳಲ್ಲಿ ಅದೆಲ್ಲ ಮಾಡ್ತಾರೆ. ಉದ್ಯೋಗ ಇಲ್ಲ ಇಲ್ಲಿ, ನಿರುದ್ಯೋಗ ಜಾಸ್ತಿ ಇದೆ, ಎಲ್ಲ ಬೆಂಗಳೂರಿಗೆ ಹೋಗ್ಬೇಕು ಅಂತ ಆರೋಪ. ಬೆಂಗಳೂರಿಗೆ ಹೋಗಬೇಕಾದ್ರೆ ಅಮ್ಮ ಈಗ ಮೈಸಲ್ಲಿ 12,000 ಎಕರೆ ಇದೆ ಮೈನಿಂಗ್, ಆದರೆ ಅದರಲ್ಲಿ ಜಾಗ ಕೇಳಿದ್ದಾರೆ, 25,000 ಜನಕ್ಕೆ ಅನುಕೂಲ ಮಾಡಿಕೊಳ್ಳೋ ಒಂದು ಯೋಜನೆ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗ್ತದೆ ಸರ್. ಮೂರು ಪಕ್ಷಗಳದ್ದು ಇದೆ, ನಾವು ಜನತಾ ದಳ ಬೆಂಬಲಿಗರು, ಕುಮಾರಣ್ಣ ಅಭಿಮಾನಿ, ಕುಮಾರಣ್ಣ ಅಭಿಮಾನಿ. ಈ ಸಲ ನಮ್ದು ಅಭ್ಯರ್ಥಿ ಗೆಲ್ಲುವ ಸೂಚನೆ ಮುನ್ಸೂಚನೆ ಇದೆ ಸರ್. ರಮೇಶ್ ಅವರು ಓಟ್ ಹಾಕ್ತೀರಾ ಜೆ ಡಿ ಎಸ್? ಹೌದು ಸರ್. ಆದ್ರೆ ನಮ್ಗೆ ಭಕ್ತಣ್ಣವ್ರು ಹೋದ್ಮೇಲೆ ನಾಯಕತ್ವ ಕೊರತೆ ಇತ್ತು, ಆಮೇಲೆ ಈಗ ರಮೇಶ್ ಬಾಬು ಅವರು ಬಂದಿದ್ದಾರೆ, ಸಂಘಟನೆ ಮಾಡ್ತಾ ಇದ್ದೀವಿ, ಇನ್ನು ಸಂಘಟನೆ ಆಗಿ ಗೆಲ್ಲೋ ಮುನ್ಸೂಚನೆಯೂ ಇದೆ, ನಾವು ಗೆಲ್ತೀವಿ ಸರ್. ಜೆ ಡಿ ಎಸ್ಗೆ ಗೆಲ್ಲುವಂಥ ಶಕ್ತಿ ಇದೆಯಾ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸರ್? 100% 100 ಸರ್, ಗೆಲ್ಲಬೇಕು ಪಕ್ಷನೇ ಇದೆ ಸರ್, ಗೆಲ್ತೀವಿ ಸರ್ 100%. ಯಾಕೆ ಯಾಕೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿದ್ದೀರಾ, ಕುಮಾರಸ್ವಾಮಿನೇ ಸಿ ಎಮ್ ಆಗಬೇಕಂತ ಯಾಕೆ ಅಂದ್ಕೊಂಡಿದ್ದೀರಾ ನೀವು ಸರ್? ಈಗ ತಂದಿರೋ ಪಂಚರತ್ನ ಯಾತ್ರೆಗಳಲ್ಲಿ ಈಗ ಪ್ರೀ ಸ್ಕೂಲು, ನಮ್ಮ ದೇಶದಲ್ಲಿ ಐಎ ಜಿಎಸ್ಟಿ ತೊಗೊಳ್ತಾ ಇದ್ದಾರೆ, ಬಟ್ ಪ್ರೀ ಸ್ಕೂಲ್ ಇಲ್ಲ, ಪ್ರೀ ಏನೋ ಇಲ್ಲ ನಮಗೆ, ನಮಗೆ ಆ 2 ಕೊಟ್ಟರೆ ಸಾಕು ನಮ್ಮ ದೇಶದಲ್ಲಿ ಎಲ್ಲ ಟ್ಯಾಕ್ಸ್ ಕಟ್ಟು, ಯಾಕಂದರೆ ಇನ್ನೊಂದು 2% ಜಾಸ್ತಿ ತೊಗೊಳ್ಳಿ. ನಮಗೆ ಈಗ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಫೀಸ್ಗಳು ಜಾಸ್ತಿ, ಬಡ ಮಕ್ಕಳಿಗೆ ಅನುಕೂಲ ಆಗ್ತಾಯಿಲ್ಲ. ಈಗ ಪಂಚಾಯತಿಗೆ ಒಂದು ಸ್ಕೂಲ್ ಇಡ್ತಾ ಇದ್ದಾರೆ, ಒಂದು ಹಾಸ್ಪಿಟಲ್ ಕಟ್ಸಿಕೊಡ್ತಾ ಇದ್ದಾರೆ, ಯುವಜನಕ್ಕೆ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಮತ್ತು ನಗರಗಳ ಬಗ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ನಾವು ಅದರಿಂದ ಬೆಂಬಲ ಕೊಡೋಣ. ನಿಮ್ಮ ಹಾಲಿ ಎಮ್ ಎಲ್ ಎ ರೂಪಾ ಶಶಿಗಾರು, ರೂಪಾ ಶಶಿಕಲ ಇದ್ದಾರಲ್ಲ, ಅವ್ರೇನು ಮಾಡಿಲ್ವಾ ಸರ್? ಮಾಡಿದ್ದಾರೆ, ಅವರು ಮಾಡಿರೋದೇನು ಅಂತಂದರೆ ಶ್ರೀಸಂಗ ಸಂಘ ಸಾಲ ಕೊಡಿಸಿರೋದು, ಮಹಿಳೆಯರ ಸಾಲಗಾರನ್ನು ಮಾಡಿರೋದು, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಮಾಡಿಲ್ಲ ಸರ್, ಅಷ್ಟು ಮಾಡಿದ್ದಾರೆ. ಅಭಿವೃದ್ಧಿ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತಿದ್ರು ಸರ್? ಅವ್ರವ್ರ ಪಕ್ಷದವ್ರು ಅವ್ರು ಹೇಳ್ಕೊಳ್ತಾರೆ ಸರ್, ಎಲ್ಲರೂ ಹೇಳ್ತಾರೆ, ಅವ್ರವ್ರ ಪಕ್ಷದವ್ರು ಅವ್ರು ಹೇಳ್ಕೊಳ್ತಾರೆ, ಅವ್ರವ್ರ ಬೆಂಗಳೂರು ಅವ್ರು ಹೇಳ್ಕೊಡ್ತಾರೆ, 20% ಕೇಳಿದ್ರೆ ಅಲ್ವಾ ಗೊತ್ತಾಗೋದು ಅದು ಯಾವ ಥರ ಯಾವ ಥರ ಏನು. ಹೌದು ಸರ್, ಏನಾಗಿಲ್ಲ ಕನ್ಸ್ಟಿಟ್ಯೂನ್ಸಿಯಲ್ಲಿ ಸರ್? ಇನ್ನು ಈಗ ಆಗಬೇಕಾಗಿರೋದು ಇನ್ನು ಇಲ್ಲಿ ಬೇತ್ಮಾಳದಲ್ಲಿ ನಾಡು ಕಚೇರಿ ಇಲ್ಲ, ನಾಡು ಕಚೇರಿ ಹಳ್ಳಿಗಳಲ್ಲಿ ಕುಡಿಯೋ ನೀರು ಅದು ಇದು ಆಗಬೇಕಾಗಿದೆ. ಅದರಿಂದ ಸರ್ ಬಂದರು ಸರ್, ನಮ್ಮ ಹೆಸರು ಸಂತೋಷ್ ಬಾಬು ಅಂತೇಳಿ, ನಮ್ದು ಕಂಗಾನಲ್ಲೂರು. ಏನು ಮಾಡ್ತೀರಾ? ನಾವು ಅಗ್ರಿಕಲ್ಚರ್ ಮಾಡ್ತೀವಿ. ಏನು ಬೆಳಿತೀರಾ? ನಾವು ಆಲೂಗಡೆ, ಟಮಾಟ, ರೈಸ್ ಎಲ್ಲ ಇದೆಯಾ? ಎಲ್ಲ ಇದೆ. ಬೆಲೆ ಎಲ್ಲ ಇದೆಯಾ? ಬೆಲೆ ಇದೆ. ಬೆಲೆ ರೇಟ್ ಹೇಗಿದೆ? ಬೇರೆ ರೇಟ್ ಇಲ್ಲ ಸರ್, ಯಾವ ಸರ್ಕಾರ ಬಂದ ರೇಟ್ ಬರಲ್ಲ, ಏನಿಲ್ಲ, ರೈತರಿಗೆ ಕಷ್ಟ ಯಾವಾಗೂ ಗೊತ್ತು, ಲಾಸನೇ ಎಲ್ಲ ಆಗುತ್ತೆ. ಏನೋ ಕುಮಾರಣ್ಣ ಬಂದರೆ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ಧ್ಯೇಯ ಇದೆ. ಕುಮಾರಣ್ಣ ಬರಬೇಕು, ಕುಮಾರಣ್ಣ ಬರಬೇಕು. ಜೆ ಡಿ ಎಸ್ ಗೆಲ್ಲುತ್ತೆ ಸರ್? ಸರ್ ರಮೇಶ್ ಬಾಬು, ತ್ರಿಕೋನ ಪಾಯಿಂಟ್ ಇದೆ, ರಮೇಶ್ 100% ಗೆಲ್ಲಿಸ್ತೀವಿ. ಹಾಂ, ಕುಮಾರಸ್ವಾಮಿ ನೋಡ್ಕೊಂಡು ಓಟ್ ಹಾಕ್ತೀವಿ. ಹೌದು, 100%. ಕುಮಾರಣ್ಣ ಯಾಕಂತಂದರೆ ಅವ್ರು ಬಂದರೆ ರೈತರಿಗೆ ಹೆಲ್ಪ್ ಆಗುತ್ತೆ, ಕ್ಷೇತ್ರಗಳ ಅಭಿವೃದ್ಧಿ ಆಗುತ್ತೆ,
ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ದೇಹ ದಲಿತರಿಗೆ ಒಳ್ಳೆಪಾಗುತ್ತೆ, ಅಲ್ಪಸಂಖ್ಯಾತರಿಗೆ ಬಡವರಿಗೆ ಅವ್ರು ನೋಡೋದೇ ಅವ್ರ ಮುಖ್ಯಮಂತ್ರಿ. ಈಗ ಇಷ್ಟೋ ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಯಾರು ಅವ್ರ ಹತ್ರ ಮೀಟ್ ಮಾಡೋಕ್ಕಾಗಲ್ಲ. ಕುಮಾರಣ್ಣ ಅಂದರೆ ಸಾಮಾನ್ಯ ಜನ ಕೂಡ ಮೀಟ್ ಮಾಡ್ಬೋದು ಅವ್ರನ್ನ. ಅನ್ನಕ್ಕೆ ಸ್ಪಂದಿಸ್ತಾರೆ. ರೂರಲ್ ಒಬ್ಬರಲ್ಲಿ ತಾಲೂಕು ಪಂಚಾಯತ್ ಮೆಂಬರ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೋದು, ಅವ್ರು ಮೀಟ್ ಮಾಡೋದೇ ಕಷ್ಟ. ಅಂಥದ್ದು ಕುಮಾರಣ್ಣ ಡೈರೆಕ್ಟಾಗಿ ಮೀಟ್ ಮಾಡ್ಬೋದು. ಹಂಗಿರುವಾಗ ಅವ್ರು ಕೊಟ್ಬಿಟ್ಟು ಯಾರಿಗೆ ಹಾಕಾಗುತ್ತೆ ಇಲ್ಲಿ? ಎಷ್ಟು ಜನ ಬರುತ್ತೆ ಜೆ ಡಿ ಎಸ್ಗೆ ಇಲ್ಲಿ? ಸಣ್ಣ ಬರಲಿ ಸರ್, ಒಂದೊಂದು ಅಂತ ಹೇಳ್ತಿದ್ದಾರೆ. ನಮ್ಮ ಕಾನ್ಸೆಪ್ಟ್ 80-90 ಸೀಟ್ ಬರುತ್ತೆ, 100% ಬರುತ್ತೆ. ಕುಮಾರಣ್ಣ 100% 200% ಆಗ್ತಾರೆ ಅವರು, ಅದರಲ್ಲಿ ಎರಡು ಮಾತೇ ಇಲ್ಲ.